ಆನೆ ಬರೋಂಟಿಗೆ ಉಂಡುಗೆ ಅಂದ್ರೆ ಜನ ಕರೀತಂಡ ಬರ್ತಿದ್ಯಾ ಫೈರ್ ಕ್ಯಾಂಪ್ ಲ ಪಾಡಿಟ್ಟು ವಿಡಿಯೋ ಮಾಡ್ತಿದ್ಯಾ ನೀಟಾಗಿರೋ ತರ ಮಾಡಿ ಹೀರೋಯಿನ್ ಕಾಣಲಿ ನಾನು ಮುಂದೆ ಹೋಗ್ಲಾ ನಿಮ್ದೇನು ಇದಕ್ಕೆ ಆಗುತ್ತೆ ಮಧ್ಯದಲ್ಲಿ ಬರ್ತೀನಿ ನಾನು ಚಿರತೆ ಇದೆಯಾ ಅಂತ ಅದ್ಯಾವ್ದು ಮೂವಿ 6-5 ಒಂದು ಬಾರಿ ಸರ್ ಓಟ್ ಮಾಡ್ತೀಯ ಸರ್ ಅಣ್ಣ ಅದು ಫುಲ್ ಸುಡ್ತೈತೆ ಅನ್ಸುತ್ತೆ ಮೊದಲ ಮುಂದೆ ಬೇರೆ ಬಿಡೋದಿದ್ದೀರಿ ಚಿಕನ್ ನಿಮ್ದು ಲೈಟ್ ತಗೊಳ್ಳೋ ಹಾಯ್ ಹಲೋ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು SaJa ಚಾನಲ್ ಇನ್ನು ನಮ್ಮ ಹೊಸತ್ತೊಂದು ಅಡ್ವೆಂಚರಸ್ ಟ್ರಿಪ್ ಹೋಗಲ್ವಾ ಅಲ್ಪ ಏನು ಗಮ್ಮತ್ ಪೂರ ಹಾಕೊಂಡು ಆ ಒಂದು ವಿಡಿಯೋ ನಮ್ಮ ತಗೋಪಾವ ಆ್ಯಂಡ್ ಸ್ಕಿಪ್ ಮಲ್ಪ ನನಗೆ ಗೊತ್ತಿಲ್ಲ ಒಂದು ವಿಡಿಯೋ ಫುಲ್ ಫನ್ ಆದುಕೊಂಡು ಫುಲ್ ಜಾಲಿ ಆದುಕೊಂಡು ಗಮ್ಮತ್ ಆಗುತ್ತೆ ಜಸ್ಟ್ ಫಾರ್ ಅ ಕ್ಲೂ ಒಂದು ತೂಲೆ ನೆಟ್ ಗೊತ್ತಾಗకుండా ಪೂರ ಸತ್ತಾಗ್ತದೆ ಈಗ ಸಾಮಾನ್ಯ ಅಡ್ವೆಂಚರಸ್ ಟ್ರಿಪ್ ನನ್ನೆಲ್ಲ 2 ಜನ ಫ್ರೆಂಡ್ಸ್ ಆ್ಯಡ್ ಅವರು ಇಲ್ಲೇ ಅವು ಏರ್ ಬಂದು ನಿಖಲೆಗೆ ಗೊತ್ತಾಕೊಂಡು ಏರ್ ಬಂದಿಲ್ಲ ನಿಖಲ ಆಲ್ರೆಡಿ ತೂದುಪ್ಪಾರ ಹೆಂಗೆ ನಾನು ವಿಡಿಯೋಡು ಆ್ಯಂಡ್ ನೆಕ್ಸ್ಟ್ ಟೂಲೆ ಒಂದು ವಿಡಿಯೋ ಏರ್ ಬಂದು ಗೊತ್ತಾಗ ನಿಖಲೆಗೆ ಫುಲ್ ಗಮ್ಮತ್ತು ಇದು ಆಲ್ರೆಡಿ ನಮ್ಮ 5 ಗಂಟೆ ಆಗ್ತಿರುತ್ತೆ ನಮಗೆ ಎತ್ತೋಡುತ್ತೆ ಆ ಪ್ಲೇಸ್ ಎಂಟ್ಲ ಗೊತ್ತು ಜೀವ ಸ್ವಲ್ಪದಾದ ಅಂತ ತೂಕ ಎಂಚಪ್ಪನ ಮಾಡಿ ತಿನ್ಲಿಕ್ಕೆ ಹೊಡೆ ಅಲ್ಲ ಗಂಟೆ ಇನ್ನೂ 8 ಆಯ್ತು ಇನ್ನೂ ಹೊರಡಿಲ್ಲ ಇವತ್ತು ನೈಟ್ ಫುಲ್ ಹೊಡೆ ಅಲ್ಲ 10 o'clock ರೀಚ್ ಎಂತ ತಿನ್ನಲಿಕ್ಕೆ ಹೋಗೋದಾ ಹೊಡೆನೆ ತಿನ್ಬೇಕಂತ ಮಾಡಿದ ಚಿಕನ್ ಎಲ್ಲ ಏನ್ ಮಾಡೋದು ಅದೇ ಬಾರ್ಬಿಕ್ಯೂ ಇದೆ ಅದು ಗ್ರಿಲ್ ಮಾಡೋದು ಅದು ಇದೆ ಯಾರು ಮಾಡೋದು ನಾವೇ ನೀವೇ ಮಾಡೋದು ಅದು ಗ್ರಿಲ್ ಮಷೀನ್ ಇದೆ ಅದರಲ್ಲಿ ಅದು ಏನು ಹೇಳ್ತಾರೆ ಗೆಡ್ಡಕ್ಕೆ ಕೆಂಡ ಗೆಡ್ಡ ಇದೆ ಅಲ್ವಾ ಕೆಂಡ ಇದು ಬ್ಲ್ಯಾಕ್ ಅದು ಕೆಂಡ ನಮ್ಮ ಲ್ಯಾಂಗ್ವೇಜ್ ಕೆಂಡ ಕನ್ನಡ ಕೆಂಡ ಅದು ಏನು ಅದನ್ನ ಹಾಕಿ ಸುಡೋದು ಬಾರ್ಬಿಕ್ಯೂ ಮಾಡೋದು ಮತ್ತೆ ಅದು ರಾಡ್ ಇದೆ ಅಲ್ವಾ ಅದರಲ್ಲಿ ಫ್ರೈ ಮಾಡಿ ಚಿಕನ್ ಎಲ್ಲ ಚಿಚ್ಚಿ A few moments later. ದಾದಾಂಡಿಯಾ ಫುಲ್ ಚಪ್ಪೆಲ್ಲ ಮಲ್ತು ಸಾಕಾಗಿ ದಾಗಿ 2 ಗಂಟೆ ನನಗೆ ಹೋಗ್ತೀನಿ ನನಗೆ ಮಿತ್ತ ಅವನು ಸರ್ಪ್ರೈಸ್ ತೋಜಾನ ಪೂರ ಮಿಸ್ ಆದತ್ತ ಅಂದಿ ನಾನು 7 ಗಂಟೆ 2 ಗಂಟೆ ಅಂದಿ ಅಂದು ನನ್ನಲ್ಲ ಮುಕ್ಕು ಬರ್ಪಿನ ತೋಜ್ಜೆ 1.5 ಗಂಟೆ ಉಂಟು 1.5 ಗಂಟೆ ಉಂಡಿಗೆ ನಾಳೆ ಬೋರೆ ನನ್ನ 2 ಜನ ಬರೋಡು ಬರ್ತೀರ್ ಎಂತ ಹೊರಡೋಣವಾ ಇವತ್ತಿಗೆ ಆಗುತ್ತಾ ಮೇಡಮೇ ಹೊರಡಿಲ್ಲ ಮಕ್ಕಳು ಮಳೆ ತೂದುಪ್ಪೇರದ ನಮ್ಮನ ಫಸ್ಟ್ ವ್ಲಾಗ್ ತೂದುಪ್ಪೆ ಫಸ್ಟ್ ವ್ಲಾಗ್ ತುಮಕೂರು ವ್ಲಾಗ್ ನಮ್ಮನ ಹೀರೋಯಿನ್ ಶೂಟಿಂಗ್ ರೀಲ್ ಶೂಟಿಂಗ್ ಬಂತು ಎಲ್ಲ ರೆಡಿಯಾ ಎಂತ ಮಣಲಿಗೆ ಹೊರಟಿದ್ದೀವಿ ಎಂತ ಅಣ್ಣ ಪೋಯ್ ಬೇಗ ಟೈಮ್ ಅಂಡಿ ಇನಿ ನಮ್ಮ ಕಾಂಡೆ ಪುಲ್ಲೆನ ಮಾಡು ಆನಂದ್ ಟೆಂಟ್ ನನ್ನ 2 ಗಂಟೆ ಅತ್ತಿಯ ಬೊಕ್ಕುಂಜಿ ದಾದ ಗೊತ್ತುಂಟಾ ಅಲ್ಪ ಚಿರತೆ ಬರೋಂಡಿಗೆ ಚಿರತೆ ಆನೆ ಬರೋಂಡಿಗೆ ಎಂಕಿದ ಬೋಡಿಗೆ ಅಲ್ಲ ಚಿರತೆ ಏನೋ ಇದೆಯಂತೆಲ್ಲ ಅಲ್ಲಿ ಸಂತ ಹೌದಾ ಚಿರತೆ ಆನೆ ಎಲ್ಲ ಇದೆಯಂತೆ ಹೌದಾ
ಸತ್ತಿಲ್ಲ ಅವ್ರು ಹೇಳ್ತಿದ್ರು ಇನ್ನು 3 ಸರ್ತಿ ನೀವಿದ್ದೀರಲ್ಲ ಚಿರತೆ ಬಂದ್ರೆ ಅಲ್ಲ ಹಾಗೆ ಭೂಮಿಕೆ ಇದ್ದಾರೆ ನಮ್ದು ರೀಲ್ಸ್ ಚಲೋ ಚಲೋ ಪೋಯ್ ಪಿದಾಡ್ಗತಾ ನನ್ನ ಪಿದಾಡ್ಗ ಯಾವ್ಯಾವ 2000 years later. ಟೆನ್ಷನಾ ಟೆಂಟ್ ಪಾಡ್ರೆ ಉಂಡೈನಿ ಭೂಮಿಕ ಟೆಂಟ್ ಆಗ್ತೀವಿ ಅವತ್ತು ಆಗ್ತೀವಿ ಯಾಕೆ 10 o'clock ಇನ್ನ ಗಂಟೆ ಇವಾಗ 8 10 ಆಯ್ತು ಆಗ್ತೀವಲ್ಲ ಫೈನಲಿ ಮಾಡ್ತೀವಲ್ಲ ಎಲ್ಲ ಫಾರ್ ಶೋರ್ ಆಗ್ತೀವಿ ಬೆಳಗ್ಗೆ ಆದ್ರೂ ಸರಿ ನನ್ನ ಬಿಟ್ಟು ಎಲ್ಲ ತಿಂದ್ರು ಪಾನಿಪುರಿ ನೀನೇ ತಿನ್ಲಿಲ್ಲ ಇದು ನೋಡು ಇನ್ನೊಂದೆಷ್ಟು ಅವರ್ ಇದೆ ಏನು ರೀಚ್ ಆಗ್ಬಿಟ್ಟು ಅಂದರೆ ಒಂದು ಅದೇ 23 ಮಿನಿಟ್ಸ್ ಅಲ್ಲ ಹಾಫ್ ಆನ್ ಅವರ್ ಆಗುತ್ತೆ ಅರ್ಧ ಗಂಟೆ 10 ಇದು ಟೆಂಟ್ ಪಾಡ್ చెప్పోడే అంతే ఒమిల్ద పెట్టు పందత ఉండదు కాయిల్ చేతో ఉండదు అచ్చా ఏతే రెడ్ టెంటా ಓಕೆ ಆಂಜಪ್ಲೆ ಗಂಜ ಪಂಜಪ್ಲೆ ಗಂಜ ಏನು ಹುಡುಗಿಯರಿಗೆ ಒಂದು ಹುಡುಗರಿಗೆ ಒಂದಲ್ಲ ಟೆಂಟು ನೋಡಿ ಈ ಥರ ಇದೆಯಾ ಇದೆ ಅಂತ ತೋರಿಸ್ತಿದ್ರೆ ಗೊತ್ತಿಲ್ಲ ಅಲ್ಲಿ ಮೇಲೆ ಹೋದ್ಮೇಲೆ ನಾಳೆ ತೋರಿಸಿ ರಿಯಾಲಿಟಿ ನಾಳೆ ಗೊತ್ತಾಗುತ್ತಲ್ಲ ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿ ಈ ಥರ ಇದೆ ಚೊಂಡಿಗೆ ಪ್ಲೇಸ್ ಈ ಥರ ಇದೆಲ್ಲ ಇದೆಯಾ ಇದು ಎಕ್ಸ್ಪೆಕ್ಟೇಷನ್ ನಾಳೆ ನೀನ್ ಕೂರ್ದ್ರೆ ಅದು ನೋಡಿದೀನಿ ಹಾಗಾದ್ರೆ ಬೇರೆ ಅವ್ರದ್ದು ಅವನ ಬೆಟ್ಟ ಅದು ಬೇರೆ ಹೇಳೋದು ನೀನು ಇದು ಬೇರೆ ಹನುಮಂತಪುರ ಇದು ಹನುಮಂತಪುರನಾ ತೂಕ ಏತ್ ಬರ್ತಾವನು ಅಂದೆ ಕತ್ತೋ ಜಾವ ಎಂಚಪುರ ಪಾಡುವ ಬಂದೆ ಟೆಂಟ್ ಓಕೆನಾ ಭಾರಿ ಶೋಕ್ ಉಂಟು ಮಾತ್ರ ವ್ಯೂ ಮಾತ್ರ ಕಾಣದ ಉಂಟು ಎತ್ತೇನು ಈತು ಚಳಿ ಉಂಟು ಎಲ್ಲ ಕಾಂಡನಾಗೆ ಏತು ಚಳಿ ಉಪ್ಪು ನಾನು ಸೂಪರ್ ಉಂಟು ಮಾತ್ರ ವೆದರ್ ರಟ್ಟು ಫ್ರೆಂಡ್ಸ್ ಆಡ್ ಆಗ್ತಿರ ಬಂದತ್ತ इतने टोटल 4 फ्रेंड्स पण टोटल आज जन होता इंकलो इते हे तू का इते ना मित्त पोरे गुंडु ट्रैकिंग मलपरे उंडु ಫುಲ್ ಅಡ್ವೆಂಚರ್ टेंट पाड्रे गुंडु ಗಂಟೆ ನನ್ನಲ್ಲ ತುಲೆ 10 ಗಂಟೆ आते पॉसिबल अंड शूट मलपवा अंड कत्तले द लाइट इज्जी लेट्स सी ಲೈಟ್ ಪೂರ ಇಜ್ಜಾತ अंद ಲೈಟ್ ಪತೊಂದ ಅಂಡ ಅವು ಗೊತ್ತು ಜಿ ಯಾವಂಡ ಇಜ್ಜಂದ್ ಅಂಡ ಶೂಟ್ ಮಲ್ಪರೆ ಅಂಡ ಮಲ್ಪ ಟೆಂಟ್ ಪಾಡ್ನ ಮತ್ತೆ ಇಜಿಂದ ಮಾರ್ನಿಂಗ್ ವ್ಯೂ ತೋಜಾಗ ಒಂದು ಮಾರ್ನಿಂಗ್ಗೆ ತೋಜಾಡ ಯಪ್ಪ ಉದೆಂತೂ ನನಗೆ ಎಂಕೆ ಬಾಡಿಗೆ ಅವನನ್ನು ಮಾರ 4 ಸುತ್ತ ಕಾಡೆ ಉಂಟು ಕಾಡೆ ನನಗೆ ಗೊತ್ತಾ ಒಂದು ಏತ್ ಕಾಡು ಉಂಟು ಬಂದು ಆ್ಯಂಡ್ ಮಾತ್ರ ಸೂಪರ್ ವೆದರ್ ಸೂಪರ್ ಪ್ಲೇಸ್ಲು ಉಂಡು ದಿಕ್ಕೆಂದು ಕೊಡಿಗೆ ನಿಜಾದ ಯಾನೊಂದು ಫಸ್ಟ್ ಟೈಮ್ ಮಲ್ಪುನು ಎಕ್ಸ್ಪೀರಿಯನ್ಸ್ ಯಪ್ಪ ಒರಿ ಜನ ಇಜ್ಜಾರು ಮಾರ ಮಲ್ಪ ಎಂಚೆ ಕಾಡ್ದ ಮಧ್ಯ ಜನ ಒಂದು ಇಜ್ಜಿನಲ್ಲ ಆದಿವಾಸಿಲ್ ತಿಕ್ವಾದಿಕ್ ಇಪ್ಪರಂಡಾಗ ನಟ್ಟುಗೋ ಯಪ್ಪ ಹೆಂಗಿದ್ದಪ್ಪ ನನ್ನ ಮುಡಿಯರ್ನೇ ಆಬೋಡಿ ವೆದರ್ ಸೂಪರ್ ಉಂಟಾಡ ಕಾಡು ಸ್ಟಾರ್ಟ್ ಆಗುಂಟು ಮಾರದು ಫಸ್ಟ್ ಟೈಮ್ ಲೈಫ್ ಇಂಚೊಂದು ಎಕ್ಸ್ಪೀರಿಯನ್ಸ್ ಆಫ್ ರೋಡ್ ಬರ್ತನ್ ಸೊ ನಾನು ಆಫ್ ಮಲ್ಪಡಪ್ಪುಂಡು ಮುಲ್ಪಡ್ದು ಬೋಡ್ಗೆನಾ ಮಿತ್ತೆ ಹಾಂ ಗಾಡಿ ಮುಲ್ದಿದೆ ಗಾಡಿ ಮುಲ್ದಿದ್ ಬೋಡ ವಿಡಿಯೋ ಮಾಡ್ತಿದ್ಯಾ ನೀಟಾಗಿರೋ ತರ ಮಾಡಿ ಹೀರೋಯಿನ್ ಕಾಣಲಿ ಎಂತ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಂತ ಹೌದು ನಿನ್ಗೆ ಗೊತ್ತಿಲ್ಲ ಅಲ್ಲಿ ಲೈಫಾ ಕಾಡಿಗೆ ಬಂದು ಎಂಪೋ ಎಂತ ಮನೆ ಕಾಡಿದೆ ಸೀರಿಯಸ್ ಮಾರಮಲು ಬಾಯಿಗೆ ಬರೋದೊಂದು ಸತ್ಯ
ಮಕ್ಕಳು ಪೂರ ಧೈರ್ಯ ಮಾಡ್ಕೊಂಡು ಮಕ್ಕಳು ಪೂರ ಧೈರ್ಯ ಮಾಡ್ತಾ ಬಂದಿದ್ದು ನೀನು ಆರಾಮಿದ್ಯಾ ಬಿಡು ಒಂದು ಕಾಡು ಯಪ್ಪ ಒಂದು ಕಾಡ್ದಿಲ್ಲ ಒಂದು ಚೆಂಡು ಬಂದು ನಮ್ಮ ಬಿಟ್ಟು ಬನ್ನ 12 ಗಂಟೆ ಆಪುಣ ಇಲ್ಲಲ್ಲ ಚಿರತೊಂಡಿಗೆ ನಿಕ್ಕು ಪತ್ತ ತಿನ್ಕೊಂಡು ಅಷ್ಟು ಚಿರತೆ ಬಾರ್ಬಿಕ್ಯೂ ಮಾಡಕ್ಕೆ ಇದೆಲ್ಲ ಇದೆ ಅಲ್ಲ ಏನು ಇದೆ ಇದೆ ಅದೇ ಒಂದು ಬಾರ ನೋಡ್ತಾ ಇಲ್ಲ ನಾನೇ ಹೇಳಿದ್ದೀನಿ ಏನೋ ನಾನು ಇದು ಕಾಡ ಬಿಡ್ಲೆ ಮಾರೆ ಕಡ್ಡಿ ಇದ್ರೆ ತಗೊಳ್ಳೋ ನಾನು ಮುಂದೆ ಹೋಗ್ಲಾ ಹಿಂದೆ ಹೆದರಿಕೆ ಆಗುತ್ತೆ ಮದುವೆ ಬನ್ನಿ ಮಧ್ಯದಲ್ಲಿ ಬರ್ತೀನಿ ನಾನು ಅವ್ರಿಗೆ ಭಯ ಚಿರತೆ ಇದೆಯಂತೆ ಚಿನ್ನು ನಿಂಗೆ ಅಳಿವು ಸೇವೆ ಚಿನ್ನು ತುಲೆ ಮಿಡ್ಲುಡು ಕಾಡ್ದ ಮಿಡ್ಲುಡು ಒಂಜಿ ಟೆಂಪಲ್ ತುಲೆ ಇಲ್ಲೋಡಿ ಇದು ಮಾಡು ಬಿಲ್ಡಿಂಗ್ ನಿನ್ ಲೈಟ್ ಯಾರ್ದು ಬೆಂಗ್ಲಿಂಗ್ಲು ಯಾರು ಬಿಲ್ಡಿಂಗ್ ಅಲ್ಲಿ ಎಂತದ ಅದಾ ಅಚ್ಚಾ ಚಂದ್ರ ಮೂನ್ ಲೈಟ್ ಒಂದೇನ 6-5 ತಲಕದ ಜನ ಓ ಅವೇ ಮೂವಿ ಅದ ಅದ್ಯಾವ್ದು ಮೂವಿ 6-5 ಒಂದು ಬಾರ ಪೋಡ್ಬಾವಚ್ಚಿ ಯಾಕಮ್ಮ ಇದು ಮಸ್ತ್ ಮಾತ್ರ ಎಕ್ಸ್ಪೀರಿಯನ್ಸ್ ಹಿಂಗ ಅಲ್ಲ ಅನ್ಸುತ್ತೆ ಯಾಕನ್ನ ಬೇಬಿ ಕ್ಯೂ ಮಲ್ಪರಿಗೆ ರೆಡಿ ಆಗ್ತದೆ ಮಿತ್ತೆ ಬರೇ ಮಾತ್ರ ಸಾಕಾನೆ ಅಂಕಿ ಹೆಂಚಿನ ವ್ಯೂ ಮಾರೆ ಏನಪ್ಪ ಇಲ್ಲ ಇಲ್ಲೇ ಆಗ್ತಾವ ನೀನು ಬಾ ಹೋಗ್ಲಿ ಇಲ್ಲೇ ಮಾಡೋಣ ಅಲ್ಲಿ ವ್ಯೂ ಚೆನ್ನಾಗಿ ಕಾಣ್ತದ ಕಣಮ್ಮ ನನ್ನ ಪ್ರಕಾರ ಬೆಳಕಿದ್ದಂಗೆ ಎಷ್ಟು ಟೆಂಟ್ ಆಗಿ ಬೆಳಗ್ಗೆ ಟೆಂಟ್ ಹಿಂಗ್ ಓಪನ್ ಮಾಡಿದ ತಕ್ಷಣ ಈ ವ್ಯೂ ಕಾಣಿಸ್ತದೆ ತಡಿ ಅಲ್ಲಾಡ್ಸ್ಬಿಡ ಹತ್ಕೊಂತದೆ ಮೇಲೆ ಅದನ್ನ ಹೆಂಗೆ ಕಿಕ್ತಿಯಲ್ಲ ಇದ್ರ ಮೇಲೆ ಕ್ಯಾನ್ಸಲ್ ಚಿಕನ್ ಇನ್ನು ನೆಕ್ಸ್ಟ್ ಎಲ್ಲ ಕ್ಯಾಂಪಿಂಗ್ ಹಿಂಗೆ ಕೇದಾರ್ನಾಥಲ್ಲಿ ಕಲ್ಲು ಹುಡ್ಕೋ ಜೋಡಿಸೋದು ಹೌದೇ ಹಾಕು ರೀ ಏನಾಯ್ತು ರೀ ಏನಾಯ್ತು ಅಲ್ಲಿ ಚೆನ್ನಾಗಿತ್ತು ಕರೆದ್ರೆ ಕಡ್ದು ಸಾಕಾಯ್ತಾ ಫ್ಲಾಟ್ ಫುಲ್ ಫ್ಲಾಟ್ ಒಂದು 10 ಟೆಂಟ್ ಹಾಕ್ಬೋದು ಹಂಗೈತೆ ಎತ್ಕೋ ಚಿಕನ್ ಎತ್ಕೊಳ್ಳಿ ಆಯ್ತು ಆ ಬಾಕ್ಸ್ ಬಾಕ್ಸ್ ಚಿಕನ್ ನಾನು ಪೂಜಾ ನಾನು ಇದ್ದೀನಿ ವಿಡಿಯೋ ಮಾಡ್ತೀಯಾ ನನ್ನ ಮಾಡು ನಾನು ಸಾಲ ಮೇಲೆ ಹೋಗಿ ಬಂದೆ ಅಲ್ಲಿ ಒಂದು 10 ಟೆಂಟ್ ಹಾಕ್ಬೋದು ಇವ್ರು ಯಾರು ಬರಲಿಲ್ಲ ನಾನು ಮತ್ತೆ ಇವಳು ಹೋಗಿ ಬಂದೆ ಅವನು ವ್ಲಾಗ್ ಯೂಟ್ಯೂಬ್ ವ್ಲಾಗ್ ಎಲ್ಲ ಹಾಕ್ತಾನೆ ಮಧುರಂಗ ಏನೋ ಮಾತಾಡ್ತೀರಿ ಬದುಕಿದೀಯ ನಂಗೆ ಹೆಂಗ್ ಗೊತ್ತಾಗಬೇಕು ಸೌಂಡ್ ಆಗ್ತಿರ್ಬೇಕು ನೀನು ಗಲ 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 ಅಂತ ಇದು ಹೆಂಗೆ ಇದೆ ಇತ್ತಾ ರೆಡಿ ಮಾಡಿದ್ರಾ ಓದ್ಲೋ ಬಂದ್ಲೋ ಅಂತ ಕೇಳಿಲ್ಲ ಪೇಪರ್ ನ್ಯೂಸ್ ಪೇಪರ್ ತಂದಿದ್ದೀನಲ್ವಾ ಬೇಡ ಬಿಡು ಇದಾಯ್ತು ತರಗಿಲ್ವಾ ನೋಡು ಪಟ್ಟಂತ ಯಾಕೋ ನಗ್ತೀಯಾ ತಂದಿಲ್ವ ನಾನು ನ್ಯೂಸ್ ಪೇಪರ್ ಓದಂಗೆ ಅವ್ರಿದಾಯ್ತು ಇದು ಒಂದು 10 ಸತಿ ಕರೆದಿದ್ದೀನಿ ಅವ್ ಮಾತಾಡ್ತಾನೆ ಆಡ್ರಲ್ಲ ಚಿಕನ್ ತಡೆಯಲಿ ಈ ತರ ಕಲ್ಲಿದೆ ಹಿಂಗೆ ಅದು ಹತ್ಕತ್ತ ಬಿಡ್ಲ ಇಲ್ಲ ತಲೆ ಕೆಸ್ಕೊಬಿಟ್ಟು ನಾನ್ ತಂದಿದ್ ಕಡ್ಡಿ ಹಾಕ್ದೇನಣ್ಣ ಅಲ್ಲಿಂದ ಹೊತ್ಕೊಂಡ್ ಬಂದಿದ್ದೀನಿ ಇನ್ನ ಹೇಳವ ನ್ಯೂಸ್ ಪೇಪರ್ ಇದು ಕೊಡ್ಲಾ ನಾವು ಚಿಕನ್ ರೆಡಿ ಮಾಡಿ ಬರ್ ಸ್ಪೀಡ್ ಇಲ್ಲ ನಿರೂಪಮ್ ಮತ್ತೆ ಹಚ್ಬಿಟ್ಟೈತಲ್ಲ ಎಟ್ಟ ಗೊತ್ತಾ ನನ್ನದು ಇಲ್ಲ ಹಚ್ಕಟ್ಟಕ್ಕೆ ಬೆಂಕಿ ಹತ್ಕೊಂಡದೆ ಮೇಲೆ ಹತ್ಕತ್ತಿದ್ದಿಲ್ಲ ವಾಸ್ತು ಸರಿ ಇಲ್ಲ ಅಗ್ನಿಮೂಲೆಗೆ ಬೆಂಕಿ ಭೂಮಿಗೆ ಬಂದು ಬರ್ರೆ ಗಾಲ್ ಪಾತ್ರ
ಏ ಪೇರ್ದ ಒಂದು ಪೌಂಡ್ಯ ಓ ಪೇರ್ದ ಅತ್ತೆಜ್ಜೆ ಹಾಕಿರ ಅಲ್ಲಿ ಮೇಲೆ ಅಮ್ಮ ಉಲ್ಟಾ ಮಾಡೋದನ್ನ ಹಾ ಅದಕ್ಕೆ ಕರ್ದಿಲ್ಲ ಇದನ್ನ ಮುಡ್ಚಿ ಬೆಂಕಿ ಜೋರ ಇಲ್ಲ ಸಚಿನ್ ಇದೆ ಇದ್ರಡೆ ಬ್ಯಾಗ್ ತಂದಿರೋದ ನೀನು ಕೆಂಡ ಎಲ್ಲ ಹಾಕೋದು ಅದ್ರೊಳಗಡೆ ಅಮ್ಮ ಅಮ್ಮ ಅದು ಪ್ಲಾನ್ ಕ್ಯಾನ್ಸಲ್ ಆಗ್ಲೂ ಬೆಂಕಿ ಜೋರ ಹತ್ಕೊಳ್ಳ ಏನಾಗಲ್ಲ ಸೌದೆ ಅಮ್ಮ ಗ್ಲಾಸ್ ಚೇನ್ ಬಿತ್ತದೆ ಒಳಗಡೆ ಗ್ಲಾಸ್ ಎಲ್ಲಿ ಬೇಡವಾ ಜಾಸ್ತಿ ಆದ್ ಬೆಂಕಿ ಆಮೇಲೆ ಇದು ಸುಟ್ಟೋಕ್ಕತ್ತಿದು ನಿಮ್ಗೆ ನಡೀತಾ ಇದು ಸುಟ್ಟೋದ್ರೆ ಹಾ ನಡೀತಲ್ವ ಇಲ್ಲ ಬೇಕು ಅಲ್ಲ ಇದು ಇದ್ರಲ್ಲಿ ಹೆಂಗ್ ಇದ್ರಲ್ಲಿ ಹಾಕೋದು ನಿಖಿಲ ಅದನ್ನ ಕನ್ನಡ ಅರ್ಥ ಒಂದಿಜ್ಜ ಅಂದತ ಬೊಕ್ಕೇನ ಹ್ಯಾಂಗ್ ಮಾಡ್ತಂದಿಲ್ಲ ಗ್ಲಾಸು ನಂದು ಜಾಕೆಟ್ ಜೋಬಾಗ ಐತ್ ನೋಡು ಇವ್ರವೇ ಕಪ್ ಇಲ್ಲ ಕುಲ್ಲು ಮಾರ ಇಲ್ಲಿ ಚಾಕಿ ಪೇರು ಬಂದು ಇಲ್ಲಿ ಕೆಂಡ ಐತೆ ಇಲ್ಲಿ ಅಣ್ಣ ಒಂದಿಲ್ಲ ಟ್ರೈ ಕಾಂಡೆಗೆ ಚಾಕಿ ಪೇರ್ದು ಒಂದು ಹೊಡೆದು ಬೋದು ಅಯ್ಯೋ ಅಣ್ಣ ಅದು ಫುಲ್ ಸುಟ್ಟೈತೆ ಅನ್ಸುತ್ತೆ ಮೊದಲ ಮುಂದೆ ಬೇರೆ ಹೊಡೆದಿದ್ದೀರಿ ಚಿಕನ್ ನಿಮ್ದು ಲೈಟ್ ತಗೊಳ್ಳೋ ಯಾವ್ದು ಲೈಟು ಟಾರ್ಚು ತಂದಿದ್ದಲ್ಲ 800 ರೂಪಾಯಿ ಕೊಟ್ಬಿಟ್ಟು ಅದು ಟೆಂಟ್ ಯಾಕೆ ಲವ್ ಜಾಸ್ತಿ ಆಗೈತೆ ತುಪ್ಪ ಎಣ್ಣೆ ಎಲ್ಲ ತಂದಿದ್ದೀನಲ್ಲ ಅದು ಬೇಡವಾ ಬೇಕು ಅವ್ರು ಹಾಕ್ಲೇ ಇಲ್ಲ ಅಣ್ಣ ಇಲ್ಲಿ ಇದು ಬೆಣ್ಣೆ ಎಲ್ಲ ತಂದಿದ್ದೀನಿ ನಾನು ಎಲ್ಲಿದೆ ಫೋನ್ ತಳಪ್ಪ ನಿನ್ನ ಹತ್ರ ಕೊಟ್ಟಿದ್ದೀನಿ ಹುಷಾರು ಅಮ್ಮ ಆ ಬ್ರಷ್ ತಗೊಂಡು ಇದೊಂದು ಫ್ರೈ ಮಾಡಂಗೆ ಮಸಾಲೆನಾ ಎಲ್ಲಿದೆ ಅದು ಮಸಾಲೆ ಕೊಡು ಕೂಡ ಮಾಡ್ತೇವೆ ಚಾಕು ಇತ್ತಲ್ಲ ಅಮ್ಮಮ್ಮ ನಿನ್ ಕಾಲ್ ಕಡೆ ಚಾಕು ಐತ್ ಕೊಡು ಇದ್ರಾಗ ಮಸಾಲೆ ಬೆಂಕಿ ಫುಲ್ ಇದೆ ಅಲ್ಲ ಅದ್ರಾಗ ಇವತ್ತೆಲ್ಲ ಬೇಯಿಸ್ಬೇಕಿತ್ತು ನಾವು ಬೆಣ್ಣೆ ಎಣ್ಣೆ ಮತ್ತೆ ಎಂತದು ಇದೆ ಸೈಡ್ಸ್ಗೆ ಎಲ್ಲ ತಂದಿದ್ದೀನಿ ಒಂದು ಅಮ್ಮ ನನಗಲ್ಲ ಜಾಗ ಕೊಟ್ಟು ನನಗೆ ಊಟಕ್ಕೆ ಆಗ್ತಾ ಇಲ್ಲ ಏನು ಸೈಡ್ಸ್ ಅಮ್ಮ ನಿನ್ ಕಾಲ್ ಕಡೆ ಚಾಕು ಐತ್ ಕೊಡಲ್ಲ ಇಲ್ಲದಲ್ಲ ಇಲ್ಲ ರೀ ಇಲ್ವಾ ಅಲ್ಲೇ ಎಲ್ಲ ಇರ್ಬೇಕು ಆಯ್ತಾ ತಗೋಣ ಸುಮ್ಮನೆ ಹಾಕಿದ್ದು ನೋಡು ಬೆಂಕಿ ಹೆಂಗ್ ಕತ್ಕತ್ ಎಲ್ಲ ಚಾಕು ಇತ್ತು ಚಾಕು ಕೊಟ್ಟರು ನನಗೆ ಗೊತ್ತು ಎಣ್ಣೆ ಹಾಕ್ಲಪ್ಪ ಚಾಕು ಕೊಡು ಅಂತ ಹೇಳ್ತಾ ಇದ್ದೀನಿ ಬೆಣ್ಣೆ ಅದು ಇದಕ್ಕೆ ಹಾಕಕ್ಕ ಹಾಂ ನೀನು ನೆಕ್ಸ್ಟ್ ಲೆವೆಲ್ ಬಿದ್ದೋಗ್ತಾ ಐತೆ ಬೆಣ್ಣೆ ಎಲ್ಲ ಬೆಂಕಿ ಪಾಲ್ ಹಾಕ್ತೈ ಸುಮ್ಮನೆ ಹೆಚ್ಚಾಗಿ ಹಾಕಿರ ಅದು ಚಿಕನ್ ಸೀದ್ ಹೋಗ್ತೈತೆ ಹಾಕಿ ಬೆಲ್ಲ ಹಾಕೊಂಡು ಹಾಕು ಆಮೇಲೆ ಪ್ಲೇಟ್ ತೆಗಿ ಒಂದು ಪೀಸ್ ಆಚೆಗೆ ಎಸಿ ಈ ಬ್ಲ್ಯಾಕ್ ಇದ್ರಲ್ಲಿ ಏನೋ ಟೀ ಪುಡಿ ಇದು ಪ್ಲಾಸ್ಟಿಕ್ ಬೇಕಾದ್ರೆ ಹಾಕೋ ಚಿನ್ನು ಚಾಕು ಆಯ್ತು ಚಿನ್ನು ಸಾಕಾ ಅಷ್ಟು ಈರುಳ್ಳಿ ಹೆಚ್ಚಿದ್ಲಾ ಹಾ ಎಷ್ಟು ತಿನ್ ಸಾಕಾ ಏಯ್ ಒಂದು ಪೀಸ್ ಎಸಿ ಅಂದ್ರೆ ಇವನು ಅಷ್ಟೇ ಎಸ್ತಿದ್ದೀನಿ ಅಂತೆ ಇದ್ಕೊಳ್ಳಿ ಅದು ಹೊರಗಡೆಯಿಂದ ತಂದಿದ್ದೀವಲ್ಲ ತಿನ್ಬಾರ್ದು ಅಂತ ಹೊರಗಡೆ ಮಾಡ್ತಾ ಇದೀವಲ್ಲ ಹಂಗೆ ತಿನ್ಬಾರ್ದು ಸೈತಾನ್ಗೆ ಅಷ್ಟೇನಾ ಬೆಂದ್ಬಿಟ್ಟಿರ್ತದಾ ಬೆಂದು ಹೋಗೋದು ಆಲೆ ಬಿಯರ್ ಇದು ಬೆಂದೋಗದ್ ಕಣಲೆ ಪ್ಲೇಟ್ ಕೊಡ್ಲಿ ಇನ್ನೊಂದು ಇದಕ್ಕೆ ಹಾಕ್ಬಿಡೋಣ ಆ ಪ್ಲೇಟು ಮಮ್ಮ ಏಯ್ ದಡ್ಡ ಏಯ್ ಪ್ಲೇಟ್ ಹಿಂಗ್ ಮುಡ್ಸ್ಕೋ ಕೈಯಾಗೆ ಹಿಂಗ್ ಎಳ್ಕೊ ಹಂಗೆ ಹಂಗೆ ಅಯ್ಯೋ ಅಣ್ಣ ಎಲ್ಲ ಸೀದೋಯ್ತಾವೇನಪ್ಪ ಹೂವಣ್ಣ ಒಂಚೂರು ಕಮ್ಮಿ ಮಾಡೋಣ ನೋಡಿ ಎಲ್ಲ ಬ್ಲ್ಯಾಕ್ ಉರಿ ಕಮ್ಮಿ ಮಾಡ ಎಸಿ ಆತ ಒಂದೆರಡು ಇದನ್ನ ಒಂದು ಕಮ್ಮಿ ಕೊಡು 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 ಇನ್ನೊಂದು ಪ್ಲೇಟ್ ತಾ ಸಾಕಲ್ವಾ ತಡಿ ಒಂದ್ ನಿಮಿಷ ಅದು ಬೆಂಕಿ ಹಂಗೆ ಇದು ಸ್ವಲ್ಪ ಸಣ್ಣಗಾಗ್ಲಿ ತಡಿ ಮೊದಲು ಒಂಚೂರು ತಿನ್ನಲ್ವಾ ನೀನ್ ಚಿಕನ್ ಇಲ್ಲ ತಿನ್ನಲ್ಲ ಎರಡು ಮೂಸು ನೋಡಲ್ಲ ಅದ್ರ ಹತ್ರಕ್ಕೂ ಬರಲ್ಲ ಜರಿಕಳ್ಳಿ ಟೇಬಲ್ ಐತಿ ನಾನು ಒಂದೊಂದು ಪೀಸ್ ತಿನ್ನೋದು ರೂಢಿ ಮಾಡ್ಕೊಂಡಿದ್ದೀನಿ ಚಿಕನ್ ಬೇಬಿಕ್ಯೂ ರೆಡಿ ಆತನ 5 ನಿಮಿಷ ಮೇರ್ ಮಲ್ತ್ ಕೊಡ್ತೀರಿ 5 ನಿಮಿಷ 5 ನಿಮಿಷ ಸೈಡ್ ರಪ್ಪ ತಿಂಕ ನನ್ನೆಲ್ಲ ಬಿಟ್ರೆ ಉಂಡು ಮುಲ್ಲು ಚಿಕನ್ ಇತ್ತೆಂಕಲ್ ಕಾಂಡಿಗೋಸ್ಕರ ಪೇರ್ದಿತ್ತ ಮುಲ್ ಒಂದು ಕಾಂಡಿ ಚಾಕ್ ತಂದು ಚಲೋ ನಮ್ಮೈತೆ ಬೇಬಿಕ್ಯೂ ತಿಂಕ ಚಿಕನ್ ಪಾಡ್ಕ ಬೈಯಾರೆ ಅಷ್ಟು ಇಲ್ವಾ ಯಾವ ಐತಿ ಯಾವ ಸೈಡ್ ಹಾಕಿದ್ದೀನಾ
ನೀವು ಇಷ್ಟು ಮೂಳೆ ಇಲ್ಲ ಕೈ ಕೈಯೇ ಬರು ನಂದು. ಬಾಂಟದಂಗೆ ಐಕೊಂದು ಬಾಡ್ ಹೊಡಿತು ನನಗೆ. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲ ಗೀ ಹಾಕ್ಬೇಕಿತ್ತು ಅದಕ್ಕೆ ರಾಡಿಗೆ. ಅದು ಒಂಚೂರು ಬೇಯ ಇರ್ಲಿ ಬಿಡಿ ಏನಾಗಲ್ಲ ಚಿಕ್ಕ ಸೌದೆ ಅದ್ರೊಳಗೆ ಹಾಕ್ರಿ. ಒಂದು ಸ್ವಲ್ಪ ಸೌದೆ ಮುಂದೆ ತಳ್ಳಿ ಸಾಕ್ಬಿಡ ಆರೋ ಬಿಡ್ತದೆ. ನಿಧಾನ ಕುಡಿ. ಇಲ್ಲ ನಿಧಾನ ಕುರಿತೈತಲ್ಲ ನೋಡ್ತಾನೆ ಯಾರೋ ಇರ್ತದೆ ಗೊತ್ತಾಗಲ್ಲ, ಮತ್ತೆ ಹಚ್ಚೋದು ಕಷ್ಟ. ಅವ ಕುರಂಜೆಗೆ ಪಾಡ್ದು ಬಿಡ್ತೆ ಪಾಡೋಡ. ಪೂರ ಪಾಡ್ದು ಬಿಡು. ನನಗೆ ಇನ್ನೊಂದು ಭಯ ಏನಾಗ್ಬಿಟ್ಟು ಗೊತ್ತಮ್ಮ, ಯಾವ್ದೋ ಶಿವಂದಪ್ಪ ಒಂದು ದೇವಸ್ಥಾನ ಇದ್ರ ಚಿಕನ್ ಮಾಡೋದು ಹೆಂಗಪ್ಪ ಅವು ಮೆಲ್ಲ ಪಾಡೋಡಿಯ ಇಂಚ ಪಾಟ್ರೆ ಬಲ್ಲಿ ಅವು. ದೇವರಿಗೆ ಏನಾಗಲ್ವಾ? ಮಾಡ್ಕೊಂಡು ತಿಂತೀವಿ. ಅಲ್ಲೇ ದೇವಸ್ಥಾನಕ್ಕೆ ಬಲಿ ಹೊಡೆದವ್ರಲ್ಲ. ಆಮೇಲೆ ಇನ್ನೊಂದು ಇಲ್ಲೆಲ್ಲ ದೇವಸ್ಥಾನ ಇಲ್ವಲ್ಲ? ನಾನು ಅದಕ್ಕೆ ಕೇಳಿದ್ವಿ ಹೊಸ ಹೊಸ ಹಿಡಿತು.